Hello friends, hello namaskara. Welcome to MHNB24 YouTube channel. Tamilla swagata. So ivattu navu one product unbox martta iddevu, adu bandibittu Samsung refrigerator. So Samsung company fridge 5 star indu amele 198 liters do. So ee product link na nimge description alli kottirthene, neevu alli click maadibittu buy maadabodu. Samsung company do 5 star rating ide, 198 liters. So net bandibittu 188 liters. So price bandibittu 14,751 rupay, andre near 15,000 ke nanage offer nalli sikkide. So neevu kuda interest iddaru purchase maadabodu. So color bandibittu blue color. So now unbox maadadaga nam company inda already message bandithu yenappa andre physical damage enadru idre neevu check maadibittu return ಮಾಡಬಹುದು ಅಂತ. ಸೋ ಅದಕ್ಕೆ ಡೆಲಿವರಿ ಮಾಡಿದ ಕೂಡಲೇ ನಾವು ಅದನ್ನ ಓಪನ್ ಮಾಡಿದ್ವಿ. ಅವರೇ ಡೆಲಿವರಿ ಬಾಯ್ನೇ ಓಪನ್ ಮಾಡಿಬಿಟ್ಟು ನಮಗೆ ತೋರಿಸಿದ್ರು. ನೋಡಿ ಸರ್, ಯಾವುದೇ ರೀತಿಯ ಒಂದು ಫಿಸಿಕಲ್ ಡ್ಯಾಮೇಜ್ ಇಲ್ಲ ಅಂತೇಳಿ ತೋರಿಸಿದ್ರು. ನಾವು ಕೂಡ ಚೆಕ್ ಮಾಡಿದ್ವಿ, ಬಂದ ನಂತರ ಯಾವುದೇ ರೀತಿಯ ಫಿಸಿಕಲ್ ಡ್ಯಾಮೇಜ್ ಇದ್ದಿದ್ದಿಲ್ಲ. ಸೊ ಅದಾದ ನಂತರ ಇನ್ಸೈಡ್ ನೋಡಿದ್ವಿ ನಾವು, ಔಟ್ಸೈಡು ಇನ್ಸೈಡು ಯಾವುದಾದ್ರೂ ಫಿಸಿಕಲ್ ಡ್ಯಾಮೇಜು ಅಥವಾ ಗ್ಲಾಸ್ ಗೀಸ್ ಏನಾದರೂ ಬ್ರೋಕನ್ ಆಗಿದೆಯೋ, ಆಮೇಲೆ ಫ್ರೀಜರ್ನಲ್ಲಿ ಏನಾದರೂ ಬ್ರೋಕನ್ನು ಡೆಂಟು ಇದೆ ಎಂಬುದು ಅದನ್ನು ಚೆಕ್ ಮಾಡಿದ್ವಿ. ಸೊ ಯಾವುದೇ ರೀತಿಯ ಡೆಂಟ್ ಇದ್ದಿದ್ದಿಲ್ಲ, ಯಾವುದೇ ರೀತಿಯ ಡ್ಯಾಮೇಜ್ ಇದ್ದಿದ್ದಿಲ್ಲ. ಸೊ ಸೈಡ್ ರಟ್ಟಿನ ಸ್ವಲ್ಪ ಹೊಲಸತ್ತಿತ್ತು. ಸೊ ನೋಡ್ತಿದ್ರೆ ರಟ್ಟಿನ ಹೊಲಸತ್ತಿತ್ತು. ಇದನ್ನು ಹೊಲಸು ಹೊರತುಪಡಿಸಿ ಸ್ವಲ್ಪ ವಾಶ್ ಮಾಡಿಬಿಟ್ರೆ ಹೋಗ್ಬಿಡುತ್ತೆ. ಸೊ ಅದನ್ನು ಹೊರತುಪಡಿಸಿ ಮತ್ತೇನಿಲ್ಲ. ಸೊ ಇದು ಬಂದುಬಿಟ್ಟು ಸ್ಯಾಮ್ಸಂಗ್ ಕಂಪ್ನಿದು ಇನ್ಬಿಲ್ಟ್ ಸ್ಟೆಪ್ಲೈಸರ್ ಇರುತ್ತೆ. ಸೊ ನೀವು ಯಾವುದೇ ರೀತಿಯ ಸ್ಟೆಪ್ಲೈಸರ್ ತೊಗೊಳೋ ಅವಶ್ಯಕತೆ ಇಲ್ಲ, ಇನ್ಬಿಲ್ಟ್ ಇರುತ್ತೆ. ಸೊ ನಮ್ಮ ಸೇಫ್ಟಿ ಪರ್ಪಸ್ ಬೇಕಂದರೆ ಒಂದು ಸ್ಟೆಪ್ಲೈಸರ್ ತೊಗೋಬೋದು, ಆಮೇಲೆ ಸ್ವಿಚ್ಚಿಗೆ ಅರ್ಥಿಂಗ್ ಮಾಡಿಸ್ಬೋದು ಇನ್ ಕೇಸ್ ನಿಮ್ಗೆ ಅವಶ್ಯಕತೆ ಇದ್ದರೆ. ಇಲ್ಲಾಂದರೆ ಇದು ಸ್ಮಾರ್ಟ್ ಸ್ಟೆಪ್ಲೈಸರ್ ಆಗಿ ವರ್ಕ್ ಮಾಡಿ, ಡಿಜಿಟಲ್ ಸ್ಟೆಪ್ಲೈಸರ್ ಆಗಿ ವರ್ಕ್ ಮಾಡುತ್ತೆ. ಸೊ ಅದೇ ರೀತಿ ಇದರಲ್ಲಿ ಇನ್ಸೈಡ್ ನೀವು ನೋಡ್ಬೋದು. ಸೊ ಇನ್ಸೈಡ್ ಈ ರೀತಿ ಇದೆ. ಸೊ ವಾಟರ್ ಬಾಟಲ್ಲು ಅಥವಾ ಎಗ್ಸ್ ಇಟ್ಕೊಂಡು ಒಂದು ಟ್ರೇ ಈ ಥರ ಎಲ್ಲ ಇದೆ. ಸೊ ಔಟ್ಸೈಡ್ ಲುಕ್ ಯಾವ ರೀತಿ ಇದೆಯಪ್ಪ ಅಂತ ನೋಡ್ಬೋದು. ಡಾರ್ಕ್ ಬ್ಲೂ ಕಲರ್ ಫ್ಲವರ್ ಕೂಡ ಇದೆ. ಸೊ ನಿಮ್ಮ ಕಂಪ್ರೆಸರ್ ಮೇಲೆ 10 ಇಯರ್ ವ್ಯಾರಂಟಿ, ಹಾಗೂ ಬಾಡಿ ಇನ್ಬಿಲ್ಟ್ ಏನಿದೆಲ್ಲ ಅದ್ರ ಮೇಲೆ 1 ಇಯರ್ ವ್ಯಾರಂಟಿ ಇರುತ್ತೆ. ಸೊ ಏನಾದರೂ ಕಂಪ್ರೆಸರ್ ಸಮಸ್ಯೆ ಬಂದರೆ ಟೆಕ್ನಿಷಿಯನ್ ಬಂದು ಅದನ್ನ ಸರಿಪಡಿಸಿ ಹೋಗ್ತಾರೆ. ಬಾಡಿ ಮೇಲೆ 1 ಇಯರ್ ಇರುತ್ತೆ. ಫಿಸಿಕಲ್ ಡ್ಯಾಮೇಜ್ ಆದರೆಲ್ಲ ಇಂಟರ್ನಲ್ ಏನಾದರೂ ಸಮಸ್ಯೆ ಬಂದರೆ 1 ಇಯರ್ ತನಕ ಅದರೊಂದು ವ್ಯಾರಂಟಿ ಇರುತ್ತೆ, ಅದನ್ನು ಕೂಡ ಅವರು ಬಂದು ಸರಿಪಡಿಸಿ ಹೋಗ್ತಾರೆ. ಸೊ ಐ ಥಿಂಕ್ ಯಾವುದೇ ನೀವು ರೆಫ್ರಿಜರೇಟರ್ ತೊಗೊಂಡ್ರು ಸುಮಾರು 10-20 ವರ್ಷದ ತನಕ, ಮಿನಿಮಮ್ 10 ವರ್ಷದ ತನಕ ಯಾವುದೇ ಸಮಸ್ಯೆ ಇಲ್ಲದೆ ಬರುತ್ತೆ. ನೋಡಿ, ಇದು ಬಂದುಬಿಟ್ಟು 5 ಸ್ಟಾರ್. ಆಮೇಲೆ ಪರ್ ಇಯರ್ ಗೆ 104 ಯೂನಿಟ್ ಹೋಗುತ್ತೆ. ಸೊ ನೆಟ್ ಕ್ವಾಂಟಿಟಿ ಬಂದ್ಬಿಟ್ಟು 198 ಲೀಟರ್. ಸೊ 10 ಇಯರ್ಸ್ ವ್ಯಾರಂಟಿ, ಓವರ್ಆಲ್ 198 ಲೀಟರ್. ಸೊ ನೆಟ್ ಕ್ವಾಂಟಿಟಿ ಬಂದ್ಬಿಟ್ಟು 188 ಲೀಟರ್, 10 ಇಯರ್ಸ್. ಸೊ ಹಿಂದ್ಗಡೆ ಇದು ಬಂದ್ಬಿಟ್ಟು ಬ್ಲೂ ಕಲರ್. ಆಮೇಲೆ ಈ ಒಂದು ಪ್ರಾಡಕ್ಟ್ ಎರಡು ಕಡೆ ಓಪನ್ ಮಾಡಬಹುದು, ಡಿಸ್ಕ್ರಿಪ್ಷನ್ ಇದು ಕೂಡ ಓಪನ್ ಮಾಡಬಹುದು, ಕ್ಲಿಕ್ ಮಾಡಿಬಿಟ್ಟು ಇದು ಕೂಡ ಬೈ ಮಾಡಬಹುದು, ಕೂಡ ಓಪನ್. ಆಮೇಲೆ ನಿಮಗೆ ಇಲ್ಲೊಂದು ಸ್ಮಾಲ್ ಕೀ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಕೀ, ಸ್ಮಾಲ್ ಕೀ ಇದೆ. ಸ್ಮಾಲ್ ಚಿಕ್ಕ ಮಕ್ಕಳು ಇದ್ರೆ ಮರಳಿ ಮರಳಿ ಓಪನ್ ಮಾಡ್ತಾರೆ, ಅದಕ್ಕೆ ಎರಡು ರೀತಿ ಸ್ಮಾಲ್ ಕೀ ಕೊಟ್ಟಿದ್ದಾರೆ. ದಿಸ್ ಸೈಡ್ ಈ ಥರ ಓಪನ್ ಮಾಡ್ಬೋದು, ಒಳಗಡೆ ಓಪನ್ ಮಾಡ್ಬೋದು, ಓಪನ್ ಮಾಡ್ಬೋದು ಎರಡು ಆಪ್ಷನ್. ಸೊ 198 ಬ್ಲ್ಯಾಕ್ ಇದೆಲ್ಲ, ಅದಕ್ಕೆ ನಿಮಗೆ ಡ್ರಾ ಕೂಡ ಇದೆ. ಇದು ಡ್ರಾ, ಆಮೇಲೆ ಆನಿಯನ್ ಡ್ರಾ, ಉಳ್ಳಾಗಡ್ಡೆ, ಆಲೂಗಡ್ಡೆ ಇಟ್ಕೊಂಡು ಇದು ವೆಜಿಟೇಬಲ್ ಡ್ರಾ. ಅದು ಮೂರು ಫ್ಲೋರ್ ಇದೆ. ನೀವು ಐಸ್ ರೆಫ್ರಿಜರೇಟರ್ ಇದು ಐಸ್ ಮಾಡೋದು, ಐಸ್ ಕ್ಯೂಬ್ ಮಾಡೋದು, ಐಸ್ ಟ್ರೇ ಇದೆ. ಸೊ ಬಾಟಲು, ಎಗ್ ಈ ಥರ ಎಲ್ಲ. ಸೊ ಈ ರೀತಿ ಸೊ ಇವಾಗ ನಿಮಗೆ ಸ್ಟಾರ್ಟ್ ಮಾಡಿಕೊಂಡು ನಾನು ತೋರಿಸ್ತೇನೆ. ಇದೆ ಒಂದು ಸ್ಯಾಮ್ಸಂಗ್, ಈ ಒಂದು ಪ್ರಾಡಕ್ಟ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ಇದು ಆನ್ ಮಾಡ್ತಾರೆ. ಸೊ ಬಂದ ಕೂಡ ಸ್ಟಾರ್ಟ್ ಮಾಡಬಾರ್ದು, ಬಂದು ಸೆಟಪ್ ಮಾಡಿಂದ ಸುಮಾರು 4-5 ಗಂಟೆ ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಬೇಕು. ಸೊ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನಾಯ್ಸ್ ಇರುತ್ತೆ, ಆಮೇಲೆ ಆ ನಾಯ್ಸ್ ಕಡಿಮೆ ಆಗುತ್ತೆ. ಸೊ ನೀವು ನೋಡ್ಬೋದು ಇದರಲ್ಲಿ ಯಾವ ರೀತಿ ಇದೆ. ಎಲ್ ಇ ಡಿ ಕೂಡ ನೋಡ್ಬೋದು, ಎಲ್ ಇ ಡಿ ಇದೆ ಅಲ್ಲಿ. ಸೊ ನಾವು ನಿಂಬೆಹಣ್ಣು ಅವನು ಇವನು ಇಟ್ಟಿದ್ದೇವೆ, ಸುಮ್ಮ ಟೆಸ್ಟ್ ಮಾಡೋದು, ಅಂದರೆ ಇದು ಆ ಕೂಲಿಂಗ್ ಕೆಪಾಸಿಟಿ ಐತೋ ಇಲ್ಲ ಎಂಬುದನ್ನು ಟೆಸ್ಟ್ ಮಾಡಲು ಇಟ್ಟಿದ್ದೇವೆ. ಸೊ ಇದು ಬಿಟ್ಬಿಟ್ಟು ಸೆಟ್ಟಿಂಗ್ಸು, ಮಾನ್ಸೂನು, ವಿಂಟರ್ ಸೀಸನು, ರೇನಿ